ನಮಸ್ಕಾರ. ನಾನು ಡಾಕ್ಟರ್ ರಾಜೇಶ್ವರಿ ಧರಣಿ. ನಿಮ್ಮ ಮಗುವಿಗೆ ಪದೇ ಪದೇ ಶೀತ, ಕೆಮ್ಮು, ಚೆಸ್ಟ್ ಕಂಜೆಷನ್ ಆಗೋದು, ಬಾಯಿಂದ ಉಸಿರಾಡೋದು ಮತ್ತು ರಾತ್ರಿ ಮಲಗಿದಾಗ ಗೊರಕೆ ಶಬ್ದ ಹೆಚ್ಚಾಗಿ ಕೇಳಿಸ್ತಾ ಇದೆಯಾ? ಇದನ್ನು ಕಡೆಗಣಿಸಬೇಡಿ. ಇದು ಅಡಿನಾಯ್ಡ್ ತೊಂದರೆ ಕೂಡ ಆಗಿರಬಹುದು. ಇಂದು ನಾವು ಅಡಿನಾಯ್ಡ್ ಅಂದರೆ ಏನು, ಅದರ ಗುಣಲಕ್ಷಣಗಳು ಮತ್ತು ಅದನ್ನು ಹೇಗೆ ನಿಯಂತ್ರಣದಲ್ಲಿ ಇಡಬಹುದು ಅನ್ನೋದನ್ನು ತಿಳಿದುಕೊಳ್ಳೋಣ. ಅಡಿನಾಯ್ಡ್ ಒಂದು ಲಿಂಫ್ಯಾಟಿಕ್ ಗ್ಲ್ಯಾಂಡ್ ಆಗಿದೆ. ಅದು ಮೂಗಿನ ಹಿಂಭಾಗದಲ್ಲಿ ಇರುತ್ತದೆ. ಇದು ಒಂದು ಪ್ರೊಟೆಕ್ಟಿವ್ ಗ್ಲ್ಯಾಂಡ್. ನಾವು ಉಸಿರು ತಗೊಳ್ಳುವಾಗ ನಮ್ಮ ಉಸಿರಿನಲ್ಲಿ ಬ್ಯಾಕ್ಟೀರಿಯಾ, ವೈರಸ್ಸು ಮತ್ತಿತರ ಇನ್ಫೆಕ್ಷನ್ನು ದೇಹದ ಒಳಗಡೆ ಹೋಗದೇ ಇರುವ ಹಾಗೆ ಇದು ತಡೆ ಹಿಡಿಯುತ್ತದೆ. ಇದು ಮಕ್ಕಳಲ್ಲಿ 3 ವರ್ಷದ ನಂತರ ಸ್ವಲ್ಪ ಗಾತ್ರದಲ್ಲಿ ಹೆಚ್ಚಾಗಿ 6 ವರ್ಷದ ನಂತರ ಕ್ರಮೇಣ ಇದರ ಗಾತ್ರ ಚಿಕ್ಕದಾಗುತ್ತಾ ಹೋಗುತ್ತದೆ. ಕೆಲವೊಮ್ಮೆ ಮಕ್ಕಳಲ್ಲಿ ಇಮ್ಯುನಿಟಿ ಕಡಿಮೆ ಇದ್ದಾಗ ಶೀತ ಮೇಲಿಂದ ಮೇಲೆ ಆಗಿ ಇದರ ಗಾತ್ರ ಹೆಚ್ಚಾಗ್ತಾ ಹೋಗುತ್ತದೆ. ಇದನ್ನು ನಾವು ಅಡಿನಾಯ್ಡ್ ಹೈಪರ್ಟ್ರಾಫಿ ಅಂತ ಕರೆಯುತ್ತೇವೆ. ಇಂತಹ ಮಕ್ಕಳಲ್ಲಿ ಮೂಗು ಕಟ್ಟುವಿಕೆ ಸಾಮಾನ್ಯವಾಗಿ ಕಂಡುಬರುತ್ತದೆ. ಮಕ್ಕಳು ಮೂಗಿನಿಂದ ಉಸಿರಾಡೋದಕ್ಕೆ ತುಂಬ ತೊಂದರೆ ಪಡ್ತಾ ಇರ್ತಾರೆ. ಅದರಿಂದ ಅವರು ಬಾಯಿ ತೆಗೆದು ಯಾವಾಗಲೂ ಬಾಯಿಯಿಂದ ಉಸಿರಾಡ್ತಾ ಇರ್ತಾರೆ. ರಾತ್ರಿ ಮಲಗುವಾಗ ಬಾಯಿ ತೆಗೆದುಕೊಂಡೇ ಮಲಗಿರ್ತಾರೆ ಮತ್ತು ಅವರಲ್ಲಿ ಗೊರಕೆ ಶಬ್ದ ಹೆಚ್ಚಾಗಿ ಕೇಳಿಸ್ತಾ ಇರ್ತದೆ. ಇನ್ನು ಇನ್ಫೆಕ್ಷನ್ ತುಂಬ ಹೆಚ್ಚಾದಾಗ ಅದು ಕಿವಿಗೆ ಹೋಗಿ ಮಕ್ಕಳಿಗೆ ಕಿವಿ ನೋವು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತದೆ. ಕ್ರಮೇಣ ಕಿವಿ ಕೇಳಿಸುವುದು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತದೆ. ಇಂತಹ ಮಕ್ಕಳು ರಾತ್ರಿ ಸರಿಯಾಗಿ ನಿದ್ರೆ ಮಾಡದೇ ಇರುವ ಕಾರಣ ಮಾರನೇ ದಿನ ಸ್ಕೂಲಲ್ಲಿ ಡ್ರೌಸಿಯಾಗಿರ್ತಾರೆ. ಅವರ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಕೂಡ ಕಡಿಮೆ ಆಗುತ್ತದೆ. ಇಂತಹ ಮಕ್ಕಳಲ್ಲಿ ಶೀತ, ಕೆಮ್ಮು, ಚೆಸ್ಟ್ ಕಂಜೆಷನ್ ಪದೇ ಪದೇ ಆಗುವುದನ್ನು ನಾವು ಕಾಣಬಹುದು. ದೀರ್ಘಕಾಲದವರೆಗೆ ಅಡಿನಾಯ್ಡ್ನಿಂದ ಬಳಲುತ್ತಿರುವ ಮಕ್ಕಳ ಮುಖದ ಲಕ್ಷಣ ಕೂಡ ಬದಲಾವಣೆಯಾಗುತ್ತದೆ. ಅಂದರೆ ಇಂತಹ ಮಕ್ಕಳ ಮುಖ ಉದ್ದವಾಗಿ ಇರುತ್ತದೆ. ಅವರ ಹಲ್ಲು ಸ್ವಲ್ಪ ಮುಂದೆ ಬರುತ್ತದೆ. ಹಲ್ಲಿನ ಗಾತ್ರ ಕೂಡ ಸ್ವಲ್ಪ ದೊಡ್ಡದಾಗಿ ಇರುತ್ತದೆ. ಮೇಲಿನ ತುಟಿ ಸ್ವಲ್ಪ ತೆಳ್ಳಗಾಗಿ ಇರುತ್ತದೆ. ಬಾಯಿ ಯಾವಾಗಲೂ ತೆಗೆದುಕೊಂಡೇ ಇರುತ್ತಾರೆ. ಇದನ್ನು ನಾವು ಅಡಿನಾಯ್ಡ್ ಫೇಶಿಸ್ ಅಂತ ಕರೆಯುತ್ತೇವೆ. ಇನ್ನು ಅಡಿನಾಯ್ಡ್ ತೊಂದರೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ಶೀತ ಪದೇ ಪದೇ ಆಗೋದ್ರಿಂದ ಅದನ್ನು ತಡೆಗಟ್ಟಲು ಜೀವನ ಶೈಲಿಯಲ್ಲಿ ಮತ್ತು ಆಹಾರ ಕ್ರಮದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳಬೇಕಾಗುತ್ತದೆ. ಡಸ್ಟ್ ಮತ್ತು ಪೋಲನ್ ಅಲರ್ಜಿ ಇರುವಂತಹ ಮಕ್ಕಳು ಮನೆಯಿಂದ ಹೊರಗಡೆ ಹೋಗುವಾಗ ಮಾಸ್ಕನ್ನು ಧರಿಸಬೇಕು ಮತ್ತು ತಂಪು ವಾತಾವರಣದಲ್ಲಿ ತಂಪಾದ ಆಹಾರ ಪದಾರ್ಥಗಳು, ತಂಪು ಪಾನೀಯಗಳನ್ನು ಸೇವಿಸಬಾರದು. ಹೋಮಿಯೋಪತಿಯಲ್ಲಿ ಅಡಿನಾಯ್ಡ್ ತೊಂದರೆಗೆ ಉತ್ತಮವಾದ ಚಿಕಿತ್ಸೆ ಇದೆ. ಶಸ್ತ್ರಚಿಕಿತ್ಸೆ ಮಾಡಿಸದೆ ಹೋಮಿಯೋಪತಿ ಟ್ರೀಟ್ಮೆಂಟಿಂದ ನಾವು ಅಡಿನಾಯ್ಡನ್ನು ಸಂಪೂರ್ಣವಾಗಿ ಗುಣಪಡಿಸಬಹುದು. ಧನ್ಯವಾದಗಳು.